ಮೊಸರು ಮತ್ತು ಹುಳಿ ಪದಾರ್ಥಗಳನ್ನು ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳಲ್ಲಿ ಏಕೆ ಸಂಗ್ರಹಿಸಿಡಬಾರದು? ಉತ್ತರ: ಮೊಸರು ಮತ್ತು ಹುಳಿ ಪದಾರ್ಥಗಳು ಆಮ್ಲಗಳನ್ನು ಹೊಂದಿದ್ದು ಅವು ಹಿತ್ತಾಳೆ ಹಾಗೂ ತಾಮ್ರದ ಪಾತ್ರೆಗಳೊಂದಿಗೆ ವರ್ತಿಸಿ ವಿಷ ಪದಾರ್ಥಗಳನ್ನು ಬಿಡುಗಡೆ ಮಾಡುತ್ತವೆ. ಮುಂದಿನ ಪ್ರಶ್ನೆ ನೋಡಿ. ಆಮ್ಲದ ಜಲೀಯ ದ್ರಾವಣ ವಿದ್ಯುತ್ತಿನ ವಾಹಕವಾಗಿದೆ ಏಕೆ? ಆಮ್ಲವು ಜಲೀಯ ದ್ರಾವಣದಲ್ಲಿ ವಿಯೋಜನೆ ಹೊಂದಿ ಎಚ್ ಪ್ಲಸ್ ಅಯಾನುಗಳನ್ನು ಬಿಡುಗಡೆ ಮಾಡುತ್ತದೆ. ಇವುಗಳಿಂದ ವಿದ್ಯುತ್ ವಾಹಕತೆ ಉಂಟಾಗುತ್ತದೆ. ಈ ಪ್ರಶ್ನೆಯನ್ನು ನೋಡಿ. ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ಆಮ್ಲವನ್ನೇ ನೀರಿಗೆ ಸೇರಿಸಬೇಕೆಂದು ಮತ್ತು ಆಮ್ಲಕ್ಕೆ ನೀರನ್ನು ಸೇರಿಸಬಾರದೆಂದು ಶಿಫಾರಸು ಮಾಡುವುದೇಕೆ? ಉತ್ತರ: ಆಮ್ಲ ಮತ್ತು ನೀರನ್ನು ಮಿಶ್ರಣ ಮಾಡುವುದು ಬಹಿರುಷ್ಣಕ ಕ್ರಿಯೆ. ಆಮ್ಲವನ್ನು ನಿಧಾನವಾಗಿ ನೀರಿಗೆ ಹಾಕುವುದರಿಂದ ಉಷ್ಣ ಬಿಡುಗಡೆಯಾಗುವುದು. ಆದರೆ ನೀರನ್ನು ಆಮ್ಲಕ್ಕೆ ಸೇರಿಸಿದಾಗ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣ ಬಿಡುಗಡೆಯಾಗಿ ಸಿಡಿಯುವ ಸಾಧ್ಯತೆ ಹಾಗೂ ಅಪಾಯ ಆಗುವ ಸಾಧ್ಯತೆ ಇರುತ್ತದೆ. ಈ ಚಟುವಟಿಕೆಯನ್ನು ನೋಡೋಣ. ಆಲ್ಕೋಹಾಲ್ ಮತ್ತು ಗ್ಲೂಕೋಸ್ನಂತಹ ಸಂಯುಕ್ತಗಳು ಸಹ ಹೈಡ್ರೋಜನ್ ಹೊಂದಿವೆಯಾದರೂ ಅವುಗಳನ್ನು ಆಮ್ಲಗಳೆಂದು ವರ್ಗೀಕರಿಸಲಾಗಿಲ್ಲ. ಇದನ್ನು ಸಾಧಿಸಲು ಒಂದು ಚಟುವಟಿಕೆಯನ್ನು ವಿವರಿಸಿ. ಉತ್ತರ: ರಬ್ಬರ್ ಕಾರ್ಕ್ ಮೇಲೆ ಎರಡು ಮೊಳೆಗಳನ್ನು ಜೋಡಿಸಿ ಮತ್ತು ಅದನ್ನು 100 ml ಬೀಕರ್ನಲ್ಲಿಡಿ. ಚಿತ್ರದಲ್ಲಿ ತೋರಿಸಿರುವಂತೆ ಮೊಳೆಗಳನ್ನು 6 volt ಬ್ಯಾಟರಿಯ ಎರಡು ತುದಿಗಳಿಗೆ ಬಲ್ಬ್ ಹಾಗೂ ಸ್ವಿಚ್ ಮೂಲಕ ಜೋಡಿಸಿ. ಈಗ ಬೀಕರಿಗೆ ಆಲ್ಕೋಹಾಲ್ ಸೇರಿಸಿ ವೀಕ್ಷಿಸುವುದು. ನಂತರ ಇದೇ ರೀತಿ ಆಲ್ಕೋಹಾಲ್ ಬದಲಿಗೆ ಗ್ಲೂಕೋಸ್ ದ್ರಾವಣ ಸೇರಿಸಿ ಮತ್ತೆ ವೀಕ್ಷಿಸಿ ದಾಖಲಿಸಬೇಕು. ವೀಕ್ಷಣೆ: ಗ್ಲೂಕೋಸ್ ಅಥವಾ ಆಲ್ಕೋಹಾಲ್ ಸೇರಿಸಿದಾಗ ಬಲ್ಬ್ ಉರಿಯುವುದಿಲ್ಲ, ಬೀಕರ್ನಲ್ಲಿ ವಿದ್ಯುತ್ ಪ್ರವಾಹ ಉಂಟಾಗುವುದಿಲ್ಲ. ತೀರ್ಮಾನ: ಈ ಚಟುವಟಿಕೆಯಿಂದ ತಿಳಿದು ಬರುವುದೇನೆಂದರೆ ಆಮ್ಲಗಳಂತೆ ಆಲ್ಕೋಹಾಲ್ ಮತ್ತು ಗ್ಲೂಕೋಸ್ ಅಯಾನೀಕರಣ ಹೊಂದಿ ಅಯಾನುಗಳನ್ನು ಎಚ್ ಪ್ಲಸ್ ಬಿಡುಗಡೆ ಮಾಡುವುದಿಲ್ಲ. ಆದ್ದರಿಂದ ಇವುಗಳನ್ನು ಆಮ್ಲಗಳೆಂದು ವರ್ಗೀಕರಿಸಿಲ್ಲ. ಈ ಪ್ರಶ್ನೆಯನ್ನು ನೋಡಿ. ತಾಜಾ ಹಾಲಿನ pH 6, ಅದು ಮೊಸರಾದಂತೆ ಅದರ pH ಹೇಗೆ ಬದಲಾಗುತ್ತದೆ ಎಂದು ನೀವು ಭಾವಿಸುತ್ತೀರಿ? ನಿಮ್ಮ ಉತ್ತರಕ್ಕೆ ವಿವರಣೆ ನೀಡಿ. ಉತ್ತರ: ಹಾಲು ನಿಧಾನವಾಗಿ ಮೊಸರಾದಂತೆ ಅದರ pH ಬೆಲೆ ಕಡಿಮೆಯಾಗುತ್ತಾ ಬರುತ್ತದೆ. ಕಾರಣ, ಮೊಸರಿನಲ್ಲಿ ಲ್ಯಾಕ್ಟಿಕ್ ಆಮ್ಲ ಬಿಡುಗಡೆಯಾಗುವ ಮೂಲಕ ಅದು ಆಮ್ಲೀಯ ಸ್ವಭಾವ ಹೊಂದುತ್ತದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಒಬ್ಬ ಹಾಲು ಮಾರುವವನು ತಾಜಾ ಹಾಲಿಗೆ ಅತ್ಯಲ್ಪ ಪ್ರಮಾಣದ ಅಡುಗೆ ಸೋಡಾ ಸೇರಿಸುತ್ತಾನೆ. ಎ: ಅವನು ತಾಜಾ ಹಾಲಿನ pH ಅನ್ನು 6 ರಿಂದ ಸ್ವಲ್ಪ ಕ್ಷಾರೀಯತೆಯ ಕಡೆಗೆ ಏಕೆ ಬದಲಾಯಿಸುತ್ತಾನೆ? ಬಿ: ಈ ಹಾಲು ಮೊಸರಾಗಲು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುವುದೇಕೆ? ಉತ್ತರಗಳನ್ನು ನೋಡೋಣ. ಏಕೆಂದರೆ pH ಕ್ಷಾರೀಯತೆಯ ಕಡೆಗೆ ಬದಲಾಗುವುದರಿಂದ ಲ್ಯಾಕ್ಟಿಕ್ ಆಮ್ಲ ಬಿಡುಗಡೆಯಾಗುವುದಿಲ್ಲ ಹಾಗೂ ಹಾಲು ಕೆಡುವುದಿಲ್ಲ, ಹುಳಿ ರುಚಿ ಬರುವುದಿಲ್ಲ. ಇನ್ನು ಬಿಗೆ ಆನ್ಸರ್: ಅಡುಗೆ ಸೋಡಾ ಸೇರಿಸುವುದರಿಂದ ಕ್ಷಾರೀಯತೆಯು ಹೆಚ್ಚಿರುತ್ತದೆ, ಹೀಗಾಗಿ ಲ್ಯಾಕ್ಟಿಕ್ ಆಮ್ಲ ಬಿಡುಗಡೆಯಾಗಿ ಮೊಸರು ಆಗಲು ಹೆಚ್ಚು ಸಮಯ ಬೇಕಾಗುತ್ತದೆ. ಮುಂದಿನ ಪ್ರಶ್ನೆಗೆ ವೈಜ್ಞಾನಿಕ ಕಾರಣ ನೋಡೋಣ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನು ತೇವಾಂಶ ನಿರೋಧಕ ಸಂಗ್ರಾಹಕದಲ್ಲಿ ಸಂಗ್ರಹಿಸಿ ಇಡಬೇಕು, ಏಕೆ ವಿವರಿಸಿ. ಉತ್ತರ: ಪ್ಲಾಸ್ಟರ್ ಆಫ್ ಪ್ಯಾರಿಸ್ ತೇವಾಂಶ ಅಥವಾ ನೀರಿನೊಂದಿಗೆ ವರ್ತಿಸಿ ಜಿಪ್ಸಮ್ ಉಂಟು ಮಾಡುತ್ತದೆ. ಕಾರಣ: ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನು ತೇವಾಂಶ ನಿರೋಧಕ ಸಂಗ್ರಾಹಕದಲ್ಲಿ ಸಂಗ್ರಹಿಸಿ ಇಡಬೇಕು. ಮುಂದಿನ ಪ್ರಶ್ನೆಗೆ ವೈಜ್ಞಾನಿಕ ಕಾರಣವನ್ನು ನೋಡೋಣ. ಬಾಯಿಯಲ್ಲಿನ pH 5.5ಕ್ಕಿಂತ ಕಡಿಮೆಯಾದರೆ ಹಲ್ಲಿನ ಸವೆತ ಉಂಟಾಗಲು ಕಾರಣವೇನು? ಉತ್ತರ: ಬಾಯಿಯಲ್ಲಿನ pH 5.5ಕ್ಕಿಂತ ಕಡಿಮೆಯಾದಾಗ ಆಹಾರ ಸೇವನೆಯ ನಂತರ
ಬಾಯಿಯಲ್ಲಿ ಉಳಿದ ಸಕ್ಕರೆ ಮತ್ತು ಆಹಾರದ ಕಣಗಳ ವಿಘಟನೆಯಿಂದ ಬಾಯಿಯಲ್ಲಿರುವ ಬ್ಯಾಕ್ಟೀರಿಯಾಗಳು ಆಮ್ಲಗಳನ್ನು ಉತ್ಪತ್ತಿ ಮಾಡುತ್ತವೆ. ಈ ಆಮ್ಲಗಳು ಹಲ್ಲಿನ ಎನಾಮಲ್ನೊಂದಿಗೆ ವರ್ತಿಸಿ ಹಲ್ಲುಗಳನ್ನು ಹಾಳು ಮಾಡಲು ಪ್ರಾರಂಭಿಸುತ್ತವೆ. ಆದ್ದರಿಂದ ಹಲ್ಲಿನ ಸವೆತ ಉಂಟಾಗುತ್ತದೆ.